ಚಿಕ್ಕೋಡಿ ಸದಲ್ಗ ಮತಕ್ಷೇತ್ರದಲ್ಲಿ ಚಿಕ್ಕೋಡಿ ನಗರದ ರಾಮನಗರ ಸುಂದರ ವಾರ್ಡ್ ಮಾಡುವ ಆಶ್ವಾಸನೆ ಚಿಕ್ಕೋಡಿ ಸದಲ್ಗ ಕ್ಷೇತ್ರದ ಶಾಸಕ ಗಣೇಶ್ ಹುಕ್ಕೇರಿ ನೀಡಿದರು. ಅವರು ಚಿಕ್ಕೋಡಿ ಪಟ್ಟಣದ ರಾಮ ಮಾನೆಯವರ ನಿವಾಸದಲ್ಲಿ 75ನೇ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ನಿಮಿತ್ತವಾಗಿ ರಾಮನಗರದ ನಿವಾಸಿಗಳಿಗೆ ರಾಷ್ಟ್ರಧ್ವಜಗಳನ್ನು ವಿತರಿಸಿ ಮಾತನಾಡುತ್ತಿದ್ದರು. ಚಿಕ್ಕೋಡಿ ನಗರಕ್ಕೆ ಕಳೆದ ತಿಂಗಳು 10 ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಿ ಕ್ರಿಯಾ ಯೋಜನೆ ಮಾಡಲಾಗಿದೆ. ಮತ್ತೆ ಮುಂಬರುವ ದಿನಮಾನಗಳಲ್ಲಿ ಮತ್ತೆ ಹೆಚ್ಚಿನ ಅನುದಾನ ತಂದು ಚಿಕ್ಕೋಡಿ ಪುರಸಭೆಯ ಹಿರಿಯ ಸದಸ್ಯ ಪ್ರತಿನಿಧಿಸುವ ರಾಮನಗರದ ಅಭಿವೃದ್ಧಿಗೆ ಬಯಸುವುದಾಗಿ ಹೇಳಿದರು. ನಿನ್ನೆ ಸಾಯಂಕಾಲ ರಾಮ ಮನೆಯವರು ಫೋನ್ ಮಾಡಿ ನಾವಂದ್ರೆ ಒಂದು ಬ್ಯಾರಿ ಕಾರ್ಯಕ್ರಮ ಮಾಡುವಂತ ವಿಚಾರದಲ್ಲಿ ಇದ್ದು, ಆದ್ರೆ ನಿನ್ನೆ ಸಾಯಂಕಾಲ ಫೋನ್ ಮಾಡಿ ಇವತ್ತು ತಾವು 11 ಗಂಟೆಗೆ ಇಲ್ಲಿ ನಮ್ಮ ರಾಮನಗರಕ್ಕೆ ಬರಬೇಕು ಮತ್ತು ತಮ್ಮ ಜೋಡಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಸಹಭಾಗಿ ಆಗ್ಬೇಕಂತ ನಿನ್ನೆ ಸಾಯಂಕಾಲ ಫೋನ್ ಮಾಡಿ ನನಗೆ ಸುಮಾರು 9 ಗಂಟೆಗೆ ಹೇಳಿದರು. ಹೇಳಿದ ತಕ್ಷಣ ನಾ ರಾಮ ಮನೆ ಹೇಳಿದ ಏನಿಲ್ಲ, ನಾ ಮೊದಲೇ ಬೆಳಿಗ್ಗೆ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಜೋಡಿ ಎಲ್ಲ ಸಹಭಾಗಿಯಾಗಿ ಅಜ್ಜವರು ಬರ್ತಾರಂತ ಕಾರ್ಯಕ್ರಮ ಹೇಳಿದರು. ವಿಶೇಷವಾಗಿ ಅಜ್ಜವರು ಇವತ್ತು ಬೆಳಿಗ್ಗೆ ಎಕ್ಸಾಮದ ಕಾರ್ಯಕ್ರಮ ಮುಗಿಸಿ ನಿಮ್ಮ ಜೋಡಿ ಎಲ್ಲ ಇಂಥ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ಈ ನಾ ನಿಮ್ಮೆಲ್ಲರಿಗೂ ಪರವಾಗಿ ಮೊಟ್ಟ ಬಂದಿದ್ದಾಗಿ ನಾ ಅಜ್ಜವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಪ್ರತಿಯೊಬ್ಬರು ನಾನು ಒಳಗತ್ತೀನಿ ಶ್ರೀ ಶಕ್ತಿ ಆಗಲಿ ನಮ್ಮ ಯುವಕರು ಇವತ್ತು ಧ್ವಜ ಹಿಡಿದ ಸತತವಾಗಿ ರಾಮ ಮಾನ್ಯವರು ರಾಮನಗರ ಬಗ್ಗೆ ಹೇಳಿದರು. ನಮ್ಮ ರಾಜು ಉಲ್ಲೇಖ ಮಾಡುವಾಗ ಹೇಳಾಗಿದ್ದಾರೆ ಸತತವಾಗಿ ಪ್ರಕಾಶ್ ಹುಕ್ಕೇರಿ ಆಗಲಿ ಮತ್ತು ನಾನಾಗಲಿ ಈ ಸಂದರ್ಭದಾಗ ಒಂದು ಮಾತು ಹೇಳ್ತೀನಿ. ಇವತ್ತು 75ನೇ ಸ್ವಾತಂತ್ರ್ಯ ಆಚರಣೆಯನ್ನು ನಾವು ಮಾಡ್ತಾ ಇದೀವಿ. ಸಾಕಷ್ಟು ನಮ್ಮ ಯೋಧರಾಗಲಿ ಇವತ್ತು ದೇಶ ಯಾರ್ಯಾರು ಬಲಿದಾನ ಕೊಟ್ಟಿದ್ದಾರಲ್ಲ, ಅದು ನಾಳೆ ನಮ್ದೇನ ಚಿಕ್ಕೋಡಿದಾಗ ಆರ್ ಡಿ ಐ ಸ್ಕೂಲ್ದಾಗ ಏನು ಕಾರ್ಯಕ್ರಮದಾಗ ಐತಿ ಆ ಕಾರ್ಯಕ್ರಮದಾಗ ನಾವು ಉಲ್ಲೇಖ ಮಾಡ್ತೀನಿ. ಆದರೆ ಇವತ್ತು ಈ ಸಂದರ್ಭದಲ್ಲಿ ಇವತ್ತು ಚಿಕ್ಕೋಡಿ ಒಂದು ಪ್ರತಿನಿಧಿಯಾಗಿ ಈ ಭಾಗದ ಶಾಸಕರಾಗಿ ನಾ ಮತ್ತು ಪ್ರಕಾಶನ್ನ ಇವತ್ತು ನಿಮ್ಮೆಲ್ಲರಿಗೂ ಆಗಲಿ ಮತ್ತು ಈ ವಾರ್ಡ್ ಇವತ್ತಿನ ಸದಸ್ಯರಾದ ರಾಮ ಮಾನ್ಯವ್ರಿಗೆ ಇವತ್ತು ನಾ ಈ ಸಂದರ್ಭದಲ್ಲಿ ಬರೀ ಆಶ್ವಾಸನೆ ಎಲ್ಲ ವಚನ ಕೊಡ್ತೀನಿ. ಇಡೀ ನಮ್ಮ ಕ್ಷೇತ್ರದಾಗ ಸುಂದರ ವಾರ್ಡ್ ಯಾವ್ದು ಮಾಡ್ತೀನಿ ಅಂದ್ರೆ ರಾಮನಗರ ಮಾಡ್ತೀನಿ ಅಂತ ನಾ ಈ ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ನಾ ಹೇಳ್ಬಿಡ್ತೀನಿ. ಹಾಗಾಗಿ ರಾಜು ಹೇಳುವಾಗ ಭಾಳ ಕಳ್ಕಳಿತು ಅಂತ ಹೇಳಿದ, ಉತ್ತರ ಆಗಲಿ ಮಶಾನ್ ಭೂಮಿ ಆಗಲಿ ಸಾಕಷ್ಟು ಅಲ್ಲಿ ಅದರ ಪ್ರಾಮಾಣಿಕ ಪ್ರಕಾಶನ್ನ ಇಲ್ಲಿ 2008ರಲ್ಲಿ ಯಾವಾಗ ಶಾಸಕರಾಗಲಿ ನಿಮ್ಮ ಆಶೀರ್ವಾದದಿಂದ ಯಾವಾಗ ಆರಿಸಿ ಬಂದರು ಅವಾಗ ಬಹುತೇಕ ರಾಮನಗರ ಒಂದು ಏನರ ಒಂದು ರೋಡ್ ಆಗಲಿ ಗಟ್ರ ಆಗಲಿ ಸಮುದಾಯ ಭವನ ಆಗಲಿ ದೇವಸ್ಥಾನ ಆಗಲಿ ಯಾವ್ಯಾವ ಕೆಲಸ ಆಗಿದಾವ ನನ್ನ ಮುಖಾಂತರ ಅಲ್ಲಿ ನಾವು ಚಾಲನೆ ಕೊಟ್ಟು ಆ ಕೆಲಸಕ್ಕೆ ನಾವು ಪ್ರಾರಂಭ ಮಾಡಿದ್ದೆವು. ಮುಂದೂ ಕೂಡ ಇವತ್ತು ವಿಶೇಷ ಅನುದಾನ ಚಿಕ್ಕೋಡಿ ಸುಮಾರು 10 ಕೋಟಿ ರೂಪಾಯಿ ಅನುದಾನ ಹೋದ ತಿಂಗಳನ್ನ ಮಂಜೂರು ಮಾಡಿ ಇವತ್ತು ಕ್ರಿಯಾಯೋಜನೆ ಕೂಡ ಮಾಡಿದ್ದೆವು. ಬರುವ ಇನ್ನೊಂದು 3 ತಿಂಗಳಲ್ಲಿ ಇನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ವಿಶೇಷ ಅನುದಾನ ಚಿಕ್ಕೋಡಿಗೆ ತಂದ ಹೆಚ್ಚಿನ ಅನುದಾನ ಹೇಳ್ಕೊಡ್ತೀನಿ ಅಂದ್ರೆ ನಾನು ರಾಮಮಾನ್ಯ ರಾಮನಗರ ವಾಡಿ ಕೊಡ್ತೀನಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಿ ಇವತ್ತು ರಾಜು ಕಳ್ಕಳಿದ್ರು ಕೇಳಿದ. ನಾ ಇಲ್ಲಿ ಖುದ್ದಾಗ ನಾನು ಯಾವ ರೀತಿ ನೀವು ಹೇಳಿದ್ರಿ ಅಂಬೇಡ್ಕರ್ ಅವ್ರು ಮಲಗಿಲ್ಲ ಗಾಂಧೀಜಿ ಅವ್ರು ಮಲಗಿಲ್ಲ ಅದೇ ರೀತಿ ನಾನಾಗಲಿ ಪ್ರಕಾಶನ್ನ ಹುಕ್ಕೇರಿಯವ್ರು ಕೂಡ ನೀವೊಂದು ಸೇವೆಗಾಗಿ ನಿಮ್ ಸೇವೆ ಮಾಡ್ತೀವಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸುತ್ತೀನಿ. ಪುರಸಭೆ ಸದಸ್ಯ ರಾಮ ಮಾನೆ ಮಾತನಾಡಿ, ಸ್ವತಂತ್ರಕ್ಕಾಗಿ ಬಲಿದಾನ ಮಾಡಿದ ಯೋಧರ ಹಾಗೂ ಮಹಾನ್ ನಾಯಕರ ತ್ಯಾಗ ಬಲಿದಾನ ನೆನೆಯುವುದು ಅಗತ್ಯವಿದೆ ಹಾಗೂ ನವಯುವಕರಿಗೆ ಸ್ವತಂತ್ರದ ಬಗ್ಗೆ ಅರಿವು ಮೂಡಿಸುವ ಅಗತ್ಯವಿದೆ ಎಂದರು. ನಾವು ಇವತ್ತು ಕಾರ್ಯಕ್ರಮ 75 ವರ್ಷ ದೇಶ ಸ್ವತಂತ್ರ ಆಗಿ ಅದರ ಸಂಬಂಧ ನಾವು ಇವತ್ತು ಕಾರ್ಯಕ್ರಮೋತ್ಸವ ಸಂಬಂಧ ಎಲ್ಲರೂ ಕೂಡಿಸಿದೆವು. ನಾವೊಂದೆರಡು ಘೋಷಣೆ ಹಾಕಿ ಭಾಷಣ ಶುರು ಮಾಡ್ತೀನಿ. ಬೋಲೋ ಭಾರತ್ ಮಾತಾ ಕಿ ವಂದೇ. ಸ್ವಾತಂತ್ರ್ಯ ಸೈನಿಕರಿಗೆ ಯಾಕೆ ಜಯ ಅನ್ಬೇಕು ಅನ್ನೋದು ನೀವೆಲ್ಲರೂ ತಿಳ್ಕೊಬೇಕು. ಅವರು ಸ್ವಾತಂತ್ರ್ಯ ಮಾಡಿದ್ರನ್ನ ಇವತ್ತಿನ ದಿವಸ ನಾವು ನೀವೆಲ್ಲ ಕೂಡಿ ಕೂತಿದ್ದೀವಿ. ಅವ್ರ ಜೇರ್ಕರ್ತ ಸ್ವಾತಂತ್ರ್ಯ ಮಾಡಲಾಗ್ತಿದ್ರು ಅಂದ್ರೆ ನಾವು ಬ್ರಿಟಿಷರದ ಅವ್ರು ಏನು ಕೆಲಸ ಅಸ್ತರು ಚಬಕ ತಗೊಂಡು ಆಮೇಲೆ ಅವ್ರು ನಿಮ್ಮ ಕಡೆ ಕೆಲಸ ಹ್ಯಾಂಗ ತಗೊಳ್ಳೋದು ನಾನಾ ಥರ ಅತ್ಯಾಚಾರ ಮಾಡಿ ನಿಮ್ಮ ಕಡೆ ಕೆಲಸ ತಗೋತಿದ್ರು. ಅಂಥ ಪರಿಸ್ಥಿತಿ ದೇಶ ಸ್ವಾತಂತ್ರ್ಯ ಆಗಬೇಕಿತ್ತು ಪೈಲ. ಅದ್ರ ನಿಮ್ಗೆ ಎಲ್ಲರೂ ಗುರುತಾಗಬೇಕು ಇಲ್ಲಿ ಯಾಕೆ ಎಲ್ಲರೂ ಕೂಡಿದಾರಪ್ಪ, ಎಷ್ಟು ಯಾಕೆ ಈ ದೇಶ ಸಂಬಂಧ ಜೆಡಾ ಸಂಬಂಧ ಗೌರವ ಕೊಡ್ತಾರು, ಇಷ್ಟು ಯಾಕೆ ಮತ್ತು ಕೊಡ್ತಾರು, ಎಷ್ಟೋ ಜನ ಈ ಸ್ವಾತಂತ್ರ್ಯ ಮಾಡುತ್ತಾವ ಟೈಮ್ ಸತ್ರ ನಮಗೆ ದೇಶ ಸ್ವಾತಂತ್ರ್ಯ ಆಗ್ಲಿತ್ತು. ನಾವು ನೀವು ಕೂಡಿ ಬಾಳನೋ ನಾವು ಸ್ವತಂತ್ರ ವಿಚಾರಲೇ ನಾವು ಆ ಜೀವನ ನಡೆಸೋನು ಅನ್ನೋ ಲೆಕ್ಕಲೆ ದೇಶ ಸ್ವಾತಂತ್ರ್ಯ ಮಾಡಿ ಸೈನಿಕರ ಅವ್ರ ಸ್ವತಂತ್ರ ಮಾಡಿಕೊಟ್ರು. ಅವ್ರು ನಾವು ಯಾವತ್ತೂ ಮನೆಯಾಗಿಂದ ಹೊರಗೆ ಬೀಳ್ತಾ ಇದ್ದಾಗ ಅವ್ರು ನೆನೆಸಿ ನಾವು ಹೊರಗೆ ಬೀಳ್ಬೇಕು. ಎಲ್ಲರೂ
ಇಲ್ಲದ್ರೆ ನಾವು ಬ್ರಿಟಿಷರ ಬೂಟದಿಂದ ಅಥವಾ ಅವರ ನಾನಾ ತರ ಅತ್ಯಾಚಾರದ ಸಮಾಜದ ನಾವು ಅಲ್ಲಿ ಭಾಗಿಯಲ್ಲಿ ಇರಬೇಕಿತ್ತು ಅಂತ ಒಂದು ಪರಿ ದೇಶ ಚೂಪಿಲ್ಲ ಅಂತ ಮಂದಿಗೆ ತಗದಾಕಿ ದೇಶ ಸ್ವಾತಂತ್ರ್ಯ ಪಡೆದ ಸೈನಿಕರು ನಾವು ಯಾವತ್ತು ಯಾವತ್ತು ಅವ್ರು ನಾವು ನಡೆಸ್ಕೊತಿರ್ಬೇಕು ನಾವು ಇವತ್ತು ನಾವು ಏನ್ರಿ ಕಾರ್ಯಕ್ರಮ ಮಾಡೋ ಮುಖಾಂತರ ಆಗಲಿ ನಮ್ದು ಏನ್ರಿ ಮನೆಯಾಗ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋ ಮುಖಾಂತರ ಆಗಿ ಒಂದು ಫಸ್ಟ್ ಸ್ವಾತಂತ್ರ್ಯ ದೇಶದ ಸೈನಿಕರು ನಾವು ನೆನಪು ಮಾಡ್ಕೋಬೇಕು ಅವ್ ಈಗ ಹೇಳಲ ಬಹಳಷ್ಟು ಮಂದಿ ಬಹಳ ಬೆಸ್ಟ್ ಹೇಳಿದವರು ಬಹಳ ಚಲೋ ಹೇಳಿದವರು ನೀವು ಇವತ್ತೊಂದು ದಿವಸ ನೀವು ಎಲ್ಲರೂ ನಿಮ್ಮದು ಒಂದು ದಿವಸ ಹೋತದ ಅನ್ಬೇಡ್ರಿ ಆದ್ರೆ ಇವತ್ತಿನ ದಿವಸ ಬಹಳ ಮತ್ತೊಂದು ದಿವಸ ನೀವೇನು ಎಲ್ಲರೂ ನಿಮಗೆ ನನಗೆ ಗುರ್ತೈತಿ ನೀವು ಪಾಪ ದಿವಸ ಕೆಲಸ ಮಾಡೋದಾಗ ನಿಮಗೆ ನಡೆಯಂಗಿಲ್ಲ ಆದ್ರೆ ಈ ಕಾರ್ಯಕ್ರಮ ನಾನು ಮಾಡಿಸಿದ ಅದು ಯಾರು ಮಾಡಂಗಿಲ್ಲ ನೀವೆಲ್ಲರೂ ತಿಳಿಯಾಗಿರಲಿ ರಾಮನಗರ ಪರವಾಗಿ ಎಲ್ಲ ಕೆಲಸನೂ ಮಾಡಬೇಕು ಬರ್ತಕ್ಕಂಥ ದಿವಸದಾಗ ನಮ್ಮ ದೇಶದ ಏನೇನು ಕಾರ್ಯಕ್ರಮ ಇದಾವೋ ಕೆಲಸ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಬೇಕು ನಮ್ಮ ಎಮ್ ಎಲ್ ಎ ಎಂ ಪಿಗಳು ಕರೆದಲ್ಲಿ ನಾವು ಹೋಗ್ಬೇಕು ಕೆಲಸನೂ ಮಾಡಬೇಕು ಇಲ್ಲಪ್ಪ ನಾವು ಬಂದ ಮಾರಿಗೆ ಎದ್ದ ನಾವನ್ನ ಕೆಲಸಕ್ಕೆ ಹತ್ತಿವು ಹಂಗೂ ನಡೆಯಂಗಿಲ್ಲ ಮನೆ ಕೆಲಸನೂ ಆಗ್ಬೇಕು ಓನಿ ಕೆಲಸನೂ ಆಗ್ಬೇಕು ಆಮೇಲೆ ಓನಿ ಡೆವಲಪ್ಮೆಂಟ್ ಆಗಿಯ ಬಗ್ಗೆ ವಿಚಾರ ಮಾಡಬೇಕು ನೀವು ದಿವಸ ಇವತ್ತು ಪುಕಟ್ ಹೋಗಾದ್ ಹೋಗಿ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ ಇವಾಗ ಅಜ್ಜ ಅವ್ರು ಬಂದಿದಾರು ನಮ್ಮ ಎಮ್ ಎಲ್ ಎ ಅವ್ರು ಬಂದಿದ್ದಾರು ಸಾಕಷ್ಟು ಗಣ್ಯಮಾನ್ಯ ಇದ್ದಾರು ದೇಶದಾಗ 75ನೇದ ಉತ್ಸವದ ಎಟ್ಟ ವಿಜೃಂಭಣೆಯಿಂದ ಮಾಡಾಕತ್ತಾರು ಟಿವಿದಾಗ ಮೊಬೈಲ್ದಾಗ ನೋಡ್ತಿರ್ತಾವಿಲ್ಲ ನಿಮ್ದು ನಾ ಟಿವಿದಾಗ ಮೊಬೈಲ್ದಾಗ ಬರ್ತೈತಿ ಇವತ್ತು ದಿವಸ ನಿಮ್ಮದ ನುಕ್ಸಾನ್ ಆಗಿ ತಿಳ್ಕೊಳಕ್ ಹೋಗ್ಬೇಡ್ರಿ ನಿಮ್ಮದ್ ದಿವಸ ಇವತ್ತು ಫಾಯ್ದೆ ದಿವಸ ತಿಳ್ಕೊರಿ ಫಾಯ್ದೆ ದಿವಸ ನಿಮ್ಮದು ಇವತ್ತು ನುಕ್ಸಾನ್ ಏನ್ ದಿವಸ ಇಲ್ಲ ಎಷ್ಟು ದೇಶ ಸ್ವಾತಂತ್ರ್ಯ ಮಾಡ್ತಾರೆ ಸೈನಿಕರು ತೀರ್ಕೊಂಡಾರ ಅವ್ರ ಗಮನ ಇಡಬೇಕು ನೀವು ಖಾಯಂ ನೀವು ನಾವು ನೀವು ಬಡವ್ರೆ ಬಡವರು ನೀವು ಆದ್ರೆ ದೇಶದ ಏನೇನು ಕಾರ್ಯಕ್ರಮ ಇದಾವು ನಾವು ಮಾಡ್ಕೊತ ಹೋಗ್ಬೇಕು ಗುಡ್ ಮಾರ್ನಿಂಗ್ ಎವ್ರಿವನ್ ಮೈ ನೇಮ್ ಇಸ್ ನಿವೇದಿತಾ ಸಚಿನ್ ಮಾನೆ ಐ ಆಮ್ ಸ್ಟಡಿಂಗ್ ಇನ್ ಸೆಕೆಂಡ್ ಸ್ಟ್ಯಾಂಡರ್ಡ್ ರಿಸ್ಪೆಕ್ಟೆಡ್ ಗೆಸ್ಟ್ ಟೀಚರ್ಸ್ ಅಂಡ್ ಮೈ ಡಿಯರ್ ಫ್ರೆಂಡ್ National flag. India has its own national flag. It is symbol of freedom and national pride. Our national flag is also called Tiranga. Our flag is tricolor. Saffron at the top, white in the middle and green at the bottom. The saffron color stands for power. The white color stands for peace. The green color stands for happiness and prosperity. In the middle flag there is a blue wheel. It is called Ashok Chakra. We must respect our national flag. Thank you. Bolo Bharat Mata Ki Jai. Bolo Bharat Mata Ki Jai. Vande Mataram. Vande Mataram. ಚಿಕ್ಕೋಡಿ ಚರಮೂರ್ತಿ ಮಠದ ಸಂಪಾದನಾ ಮಹಾಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ನಮಗೆ ಸ್ವತಂತ್ರ ಸಿಕ್ಕು 75 ವರ್ಷಗಳಾದವು. ನಾವೆಲ್ಲ ಸ್ವತಂತ್ರ ಭಾರತ ಮಾತೆ ಸುಪುತ್ರರು. ನಮಗೇನು ತೊಂದರೆ ಆಗಲಿ 1947 ನಂತರ ಹುಟ್ಟಿದವರೆಲ್ಲ ಏನಿದ್ರಲ್ಲ ನಾವೆಲ್ಲ ನಮಗೇನು ತೊಂದರೆ ಆಗೇ ಇಲ್ಲ. ಅದಕ್ಕಿಂತ ಮೊದಲು ಏನಿದ್ರಲ್ಲ ಪಾಪ ಅವರು ಬಹಳಷ್ಟು ದೇಶಕ್ಕೆ ಹೋರಾಟ ಮಾಡಿದಂಥವ್ರು, ದೇಶಕ್ಕಾಗಿ ಪ್ರಾಣವನ್ನು ಅರ್ಪಣೆ ಮಾಡಿರ್ತಕ್ಕಂಥವ್ರು. ಅಂಥವರ ಸ್ಮರಣೆ ಮಾಡ್ತಕ್ಕಂಥ ಒಂದು ಅವಕಾಶ ಬಂದಿರತಕ್ಕಂಥದ್ದು ಈಗ 75 ವರ್ಷಗಳ ನಾವು ಏನು ಆಚರಣೆ ಮಾಡ್ತಾ ಅಮೃತ ಮಹೋತ್ಸವ ಅವ್ರನ್ನ ನೆನಪಿಸ್ಕೋಬೇಕು. ಅವರಲ್ಲಿ ಚಂದ್ರಶೇಖರ್ ಆಜಾದ್ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಮಹಾತ್ಮ ಗಾಂಧೀಜಿಯವ್ರು ಇರ್ಬೋದು, ಜವಾಹರ್ಲಾಲ್ ನೆಹರು ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಇರ್ಬೋದು, ಆಮೇಲೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಮೊಟ್ಟ ಮೊದಲು 1824 ಹೊತ್ತಿಸಿದ್ರು ಜೊತೆ ಜ್ಯೋತಿಯನ್ನು. ಹೀಗೆ ಕರ್ನಾಟಕದ ಗಾಂಧಿ ಹರಡೇಕರ್ ಮಂಜಪ್ಪನವರು ಹೀಗೆ ಬಹಳಷ್ಟು ಈ ಒಂದು ಸ್ವತಂತ್ರ ಹೋರಾಟ ಮಾಡಿದ ಅವರು ಕೆಲವು ಮಂದಿ ಹೋರಾಟ ಮಾಡ್ತಾ ಮಾಡ್ತಾನೆ ತಮ್ಮ ಪ್ರಾಣವನ್ನು ಕೂಡ ಬಲಿ ಕೊಟ್ಟಿದ್ದ. ಆದರೆ ಮಹಾತ್ಮ ಗಾಂಧೀಜಿಯವರ ಮುಖಂಡತ್ವದಲ್ಲಿ 1947 ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಅವರು ಶಾಂತಿಯಿಂದ ದೇಶಕ್ಕಾಗಿ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥವ್ರು. ಅಲ್ಲಿಂದ ಈಗ ಇಲ್ಲಿವರೆಗೆ ನಾವು ಬಹಳಷ್ಟು ದೇಶದ ಅಭಿವೃದ್ಧಿಯನ್ನು ದೇಶದ ಬೆಳವಣಿಗೆಯನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಇಡೀ ಜಗತ್ತಿಗೇ ಭಾರತ ದೇಶ ಜಗದ್ಗುರುವಾಗ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥದ್ದು ನಾವೆಲ್ಲ ಕಂಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಾವು ಭಾರತ ಮಾತೆಯ ಸುಪುತ್ರರಾಗಿರ್ತಕ್ಕಂಥವ್ರು. ಪ್ರತಿ ವರ್ಷ ಈ ಎರಡು ಹಬ್ಬಗಳು ರಾಷ್ಟ್ರೀಯ ಹಬ್ಬಗಳು, ಒಂದು ಜನವರಿ 26 ಆಮೇಲೆ ಆಗಸ್ಟ್ ಎಷ್ಟು
15 ಅವರು ಬ್ರಿಟಿಷರು ನಮ್ಮ ದೇಶ ಬಿಟ್ಟು ಯಾವ ಹೋಗ್ಯಾರ ಅಂದ್ರೆ ಈ 14 ರಾತ್ರಿ ಹೋಗ್ಯಾರ ಇವತ್ತ 14 ರಾತ್ರಿ ಹೋಗ್ಯಾರ ಅವ್ರು ಏನು ಓದಾವ ಗೊತ್ತಾಗಲಿಲ್ಲ ನಮಗೆ ರಾತ್ರಿ ತಗೊಂಡವ್ರಿಗೆ ಏನು ಗೊತ್ತಾಕತಿ ಏನು ಓದಾರ ಅನ್ನೋದು ಎಲ್ಲ ಹೋಗಿಬಿಟ್ರು ಅವರು ಆದರೂ ಕೂಡ ಬಿಟ್ಟು ಹೋದ್ರಲ್ಲ ದೇಶ ಅದು ಬಹಳಷ್ಟು ಬಿಟ್ಟು ಹೋಗಿರ್ತಕ್ಕಂಥ ಹೋಯ್ವರಕ ಅಲ್ಲ ಏನು ಬೇಕು ಹೋಯ್ವರಕ ನಮ್ಮ ದೇಶವನ್ನ ಸ್ವತಂತ್ರಗೊಳಿಸಿದ್ರು ನಮ್ಮ ನಮ್ಮ ದೇಶದ ಮುಖಂಡರು ಅಂಥವ್ರ ಸ್ಮರಣೆ ಮಾಡ್ತಕ್ಕಂಥದ್ದು ಇವತ್ತು ಅವರ ಸ್ಮರಣೆ ಜೊತೆಗೇನೆ ಇವತ್ತು ಮೂರು ದಿನವರೆಗೆ ನಿನ್ನೆ ಇಂದ ನಾಳೆ ಮೂರು ದಿವಸ ಈ ಒಂದು ತಿರಂಗ ಧ್ವಜವನ್ನು ನೀವೆಲ್ಲ ಕೈ ಹಿಡ್ಕೊಂಡಿದ್ದೀರಿ ಈಗ ನಮ್ಮ ಮಾನ್ಯವ್ರ ಮೊಮ್ಮಗಳು ಇಂಗ್ಲೀಷ್ ಮಾತಾಡಿದ್ರು ನಿವೇದಿತ ತಿಳಿತ ನಿಮಗೆ ನನಗೆ ತಿಳಿಯಲಿಲ್ಲ ಇಂಗ್ಲೀಷ್ ಮೀಡಿಯಂ ಆಗಿ ನೋಡಿ ಕೇಸರಿ ಬಿಳಿ ಹೆಸರು ಮೂರು ಬಣ್ಣಗಳು ತಿಳಿಯಲಿಲ್ಲ ಕೇಸರಿ ತ್ಯಾಗದ ಸಂಕೇತ ಆ ಬಿಳಿದು ಶಾಂತಿಯ ಸಂಕೇತ ಹಸರು ಅಭಿವೃದ್ಧಿ ಸಂಕೇತ ಮಧ್ಯದಲ್ಲಿ ಅಶೋಕ ಚಕ್ರ ಇದೆ ಇದೆಲ್ಲ ಇಂಗ್ಲೀಷ್ನಾಗ ಹೇಳಿಲ್ಲ ಈ ಧ್ವಜವನ್ನು ಯಾ ಸಿಡಿಬಾರ್ದು ಆ ಕಡೆ ಈ ಕಡೆ ಭಾಗಿಸಬಾರ್ದು ಎಲ್ಲೇ ನೆಲಕ್ಕಿಡಬಾರ್ದು ಅದು ಭಾಳಷ್ಟು ಅದು ಜೀವ ಅಂತ ನಮ್ಮ ಮಾನ್ಯವ್ರು ಹೇಳಿದ್ರು ಅದು ಹಂಗೆ ಸ್ಟೇಟ್ ಕಟ್ಕೋಬೇಕು ಸ್ಟೇಟ್ ಕಟ್ಟಬೇಕು ಮನೆ ಮೇಲೆ ಹಂಗೆ ಕಟ್ಟಬೇಕು ಅದನ್ನು ಎಲ್ಲಿ ಬೇಕಲ್ಲಿ ಕಟ್ಟಂಗಿಲ್ಲ ಅದಕ್ಕೆ ಭಾಳಷ್ಟು ಗೌರವವನ್ನು ಕೊಡ್ತಕ್ಕಂತಹ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಇವತ್ತು ರಾಮನಗರಕ್ಕೇ ಹೋಗೋಣ ಅಂದ್ರೆ ಅವರು ಇವನ್ನ ರಾಮನಗರದವ್ರು ಭಾಳ ಜನ ಬಂದಿದ್ದರು ಅದೇ ನಗರದಲ್ಲಿ ಚಿಕ್ಕೋಡಿಯಾಗ ಊರು ತುಂಬ ಮೊನ್ನೆ ಎಲ್ಲ ಕಡೆ ಈ ತಿರಂಗ ಯಾತ್ರೆ ಆಗಿರ್ತಕ್ಕಂಥದ್ದು ರ್ಯಾಲಿ ಆಗಿರ್ತಕ್ಕಂಥದ್ದು ರಾಮ ಅಲ್ಲಿ ಹೋಗಿಲ್ಲ ಯಾರು ಅದಕ್ಕಾಗಿ ರಾಮಮಾನ್ಯ ಅವರು ಇವತ್ತು ರಾಮನಗರಕ್ಕೇ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಬಹಳ ಸಂತೋಷ ನೀವೆಲ್ಲ ಆ ಧ್ವಜವನ್ನು ಯಾತ್ರೆ ಈ ತಿರಂಗ ರ್ಯಾಲಿ ಮುಗಿದ ಮೇಲೆ ಆ ಧ್ವಜವನ್ನು ಮತ್ತೆ ಅಷ್ಟೇ ಗೌರವಪೂರ್ವಕವಾಗಿ ಅದು ಮಣಿ ಮೇಲೆ ಕಟ್ಟಬೇಕು ಆ ಮಣಿ ಮೇಲೆ ಕಟ್ಟಿದ್ರೆ ಮತ್ತೆ ನಾಳೆ ಸಂಜೆ ತೆಗೆದ ಮೇಲೆ ಮತ್ತೆ ಅದು ಮಣಿ ಚೆನ್ನಾಗಿ ಇಡಬೇಕು ಅದಕ್ಕೊಂದು ಈಗ ಮೊಬೈಲ್ನ ತೋರಿಸಾಕಂತಾರೆಲ್ಲ ಹೆಂಗೆ ಮಡಿಸ್ಬೇಕು ಮೊದಲು ಯಾವ ಹಸರು ಮಡಿಸ್ಬೇಕು ಆಮೇಲೆ ಕಾವಿ ಬಣ್ಣ ಮಡಿಸ್ಬೇಕು ಆಮೇಲೆ ಈಚಿ ಕಡೆ ಮಡಿಸ್ಬೇಕು ಅಶೋಕ ಚಕ್ರ ಮ್ಯಾಗ ಬರಬೇಕು ಮಡಿಸಿಟ್ಟಾಗ ಅರಿ ಮಡಿಸಿಟ್ಟಾಗ ಆ ಧ್ವಜವನ್ನು ಆ ರೀತಿಯಾಗಿ ಅದು ಗೌರವಪೂರ್ವಕವಾಗಿ ತೆಗೆದಿಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಅಂತ ಒಂದು ಮೂರು ದಿನಗಳವರೆಗೇನು ಈ ಸಲ ನಾವು ಆಚರಣೆ ಮಾಡಿದ ಹಬ್ಬವನ್ನು ಈ ಹಬ್ಬವರೆದು ಬರೀ ಯಾವ ಒಂದು ಜಾತಿ ಸೀಮಿತವಾಗಿರ್ತಕ್ಕಂಥ ಹಬ್ಬದ ನಮ್ಮ ದೇಶದಾಗ ಇವು ಎರಡು ಏನಿದಾವಲ್ಲ ಜನವರಿ 26 ಮತ್ತು ಆಗಸ್ಟ್ 15 ಇದು ಇಡೀ ಪ್ರತಿಯೊಬ್ಬ ಭಾರತೀಯ ಇಲ್ಲೇನು ಹುಟ್ಟಾರಲ್ಲ ಇರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯರು ಕೂಡ ಈ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ ನಂತರ ಪ್ರಭುವಾಡಿಯಿಂದ ರಾಮನಗರದವರೆಗೆ ತಿರಂಗ ಜಾಥಾ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪ್ರಭುವಾಡಿ ಹಾಗೂ ರಾಮನಗರದ ನಾಗರಿಕರು ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಮುಂದಾಗ್ರಿ ಸ್ವಲ್ಪ ಮುಂದಾಗ್ರಿ